ನಿಮ್ ವ್ಯೂವರ್ಸ್ ಬಂದ್ರೆ 145 ಫೈನಲ್ ಕೊಡ್ಬಿಡ್ತೀನಿ ಸರ್ ಇದು 145000 ಅಂತ ಫೈನಲ್ ಸರ್ 145000 ಗೆ ಫೈನಲ್ ಕೊಡ್ತೀನಿ ಸರ್ 285 ಕೋಟ್ ಮಾಡಿದೀನಿ ನಿಮ್ ವ್ಯೂವರ್ಸ್ ಬಂದ್ರೆ ಒಂದು 240 ಗೆ ಫೈನಲ್ ಕೊಡ್ತೀನಿ ಸರ್ ಒಂದು 170 174 ಲೋನ್ ಮಾಡ್ಸ್ಕೊಡ್ತೀನಿ ಸರ್ ಇದು 290 ಕೋಟ್ ಮಾಡ್ತಾ ಇದೀನಿ ನಿಮ್ ವ್ಯೂವರ್ಸ್ ಬಂದ್ರೆ ಒಂದು 2.5 ಗೆ ಫೈನಲ್ ಮಾಡ್ಸ್ಕೊಡ್ತೀನಿ ನಿಮಗೆ ಫೈನಲ್ ಅಂದ್ರೆ 95000 ಗೆ ಫೈನಲ್ ಮಾಡ್ಸ್ಕೊಡ್ತೀನಿ ಸರ್ 350000 ಕೋಟ್ 30000 ಕೋಟ್ ಮಾಡ್ತಾ ಇದೀವಿ ನಿಮ್ ವ್ಯೂವರ್ಸ್ ಬಂದ್ರೆ ಒಂದು 290 ಗೆ ಫೈನಲ್ ಮಾಡ್ಕೊಡ್ತೀನಿ ನಿಮ್ ವ್ಯೂವರ್ಸ್ ಬಂದ್ರೆ 3.5 ಲಕ್ಷ ಫೈನಲ್ ಮಾಡ್ಸ್ಕೊಡ್ತೀನಿ ಸರ್ ಸರ್ ಇದು 3.5 ಲಕ್ಷ ಕೋಟ್ ಮಾಡ್ತಾ ಇದೀನಿ ಇದು 325 320 ಬಂದ್ರೆ ಕೊಡ್ಬಿಡ್ತೀನಿ ಸರ್ हाई गाइस ऑटोमोबाइल्स होल्ड कर्नाटक यूट्यूब चैनल के वेलकम नान निम्म हेमंत मातादुत्तिरोदु सो नानिवत्तेल्लिदीनि अंद्रे एस कार सेकेंड हैंड शोरूम बंदिदीनि सो इदक्कू मुंचे इन्नोंदु पार्ट 1 वीडियो अपलोड माडिदे सो यारु पार्ट 2 डैरेक्ट नोड्ता इद्दीरा वीडियोन डैरेक्ट होगि फस्ट पार्ट 1 नोडि आमेले पार्ट 2 नोडि सो डिस्क्रिप्शन अल्लू निमगे लिंक कोट्टिर्तीनि आ वीडियोदु पार्ट 1 दु सो इद्र एक्साक्ट लोकेशन बंदु एल्लि बरुत्ते अंद्रे निमगे औटर रिंग रोड दोमलूर अपोजिट जीप कैंपस बरुत्ते सो इदर एक्साक्ट लोकेशन निमगे गोत्तागिल्ल अंद्रे गूगल मैप लिंकू निमगे कोट्टिर्तीनि डिस्क्रिप्शन अल्लेल्ल सो नहीं अदरलू चेक आगे सर कॉन्टैक्ट नंबर निम्हे डिस्प्ले आगता का स्क्रीन मेले सो नहीं कॉन्टैक्ट मेरे बेदा लोकेशन कल्सकोतर हे बंत इंदीन वीडियोन नानी आलमोस्ट लो सेगमेंट आगे लोएस्ट लो बजेट वेहिकल्स वीडियोन निम्हे कंप्लीट सो इवर शोरूम आलमोस्ट हई सेगमेंट लोअर सेगमेंट वर्गू एला रीतिया वेहिकलसू निम्हे स्टाक सो अदे नानु पार्ट 1 वीडियो अदरली फुल प्रीमियम सेगमेंट वेहिकल्स निम्हे सो ना चेक वीडियो सो बनी कार डीटेल्स तकबिड़ो सो इवत रेंज स्टार्ट आती है सर नम सर वन लाख स्टार्ट आगते सर निम्हे वन लक्ष स्टार्ट आगे वन लक्ष लो सेगमेंटल अल लक्षा पार्ट 2 वन स्वल्प हई रेंजल तोर्सोण पार्ट 2 अल स्वल्प लोअर रेंजल तोर्सोण लो रेंजल निम्हे वन लक्ष एर लक्ष लक्ष एरूवर लक्ष मूर् लक्ष आर रेंजल ओके ओके सो आगे इन प्रतियो कार्दू लोन आगते अदूसकोतर सर सो निगूडिया बरते अंत सो बनी फस्ट वीडियो स्टार्ट आगे नम चल सब्सक्राइब आगे सब्सक्राइब मरीबे मत वीडियो इशा लाइक शेयर सो बनी वीडियो स्टार्ट शिफ्ट रियर के शिफ्ट सर मॉडल मारुति शिफ्ट वीडियो 2011 मॉडल डीजल वेरियंट फीचर्स बरते सर इतना फीचर्स निम्हे पवर् स्टीरिंग पवर् विंडो पवर् मिरर अडजस्टमेंटिंग आफ्टर मार्केट सोनी सिस्टम हाकसिदारे इवरु ओके ओके नोडबहुदु सर निमगे नालाकु पवर् विंडोस एल्लानू बरुत्ते सो इदरल्लि एर्बेकल्ल सर बरुत्ते डीजल अल्लि शिफ्ट बेकु कम्मी बजेट अल्लि लो बजेट अल्लि बेकु अंतारे निम्म कस्टमर व्यूवर्स बंद्बिट्टि नोड गाडि ओंदु ओळ्ळे गाडि बंदिदे वैट् कलर अल्लिदे शिफ्ट मारुति वीडीआई इतना 4.5 लाख कोट मारता है निम व्यूवर बंद 425 को 370 वे लोन मार्सको 370 वर्गू लोन लोन आराम ओके ओके सो इत मैलेज हे सर को आराम 24 23 24 मिलियन सर इत 24 मैक्सिमम ओके ओके नेक्स्ट नोड़बा अद्वर पक ह्युंडई सर मॉडल इत ग्रैंड आई 10 ह्युंडई ग्रैंड आई 10 नियोस अंत लेटेस्ट इवस मॉडल बंद 2019 ಮಾಡ್ಲು ನೋಡಿ ಪ್ರಾಜೆಕ್ಟ್ ಲೈಟ್ ಎಲ್ಲಾ ಬಂದಿದೆ ಇದಕ್ಕೆ ಅವಾಗ ಲೇಟೆಸ್ಟ್ ಅಲ್ಲಿ ಅಲೋವಿಸ್ ಬರುತ್ತೆ ಸೊ ಇದರಲ್ಲಿ ಏನೇನ್ ಬರುತ್ತೆ ಸರ್ ಫೀಚರ್ಸ್ ಎಲ್ಲಾ ಸರ್ ಇದರಲ್ಲಿ ರಿವರ್ಸ್ ಕ್ಯಾಮೆರಾ ರಿವರ್ಸ್ ಸೆನ್ಸರ್ ನಿಮಗೆ ಟಚ್ ಸ್ಕ್ರೀನ್ ಎಲ್ಲಾ ತರ ಆಪ್ಷನ್ ಇದೆ ಸರ್ ನಿಮಗೆ ಇದರಲ್ಲಿ ಓಕೆ ಓಕೆ ಇದು ಲೇಟೆಸ್ಟ್ ಶೇಪ್ ಅಲ್ಲ ಇದು ಸೊ ನೀವು ಇಂಟೀರಿಯರ್ಸ್ ನೋಡಬಹುದು ಇದರಲ್ಲಿ ಏನೇನ್ ಬರುತ್ತೆ ಸರ್ ಆಮೇಲೆ ಸರ್ ಏರ್ ಬ್ಯಾಗ್ ಎಬಿಎಸ್ ಟಚ್ ಸ್ಕ್ರೀನ್ ನಿಮಗೆ ಆಟೋ ಎಸಿ ಕಂಟ್ರೋಲ್ ರೇರ್ ಎಸಿ ಬರುತ್ತೆ ನಿಮಗೆ ಲೆದರ್ ಸೀಟಿಂಗ್ ಹಾಕಿದ್ದಾರೆ 2800 ಕಿಲೋಮೀಟರ್ ಓಡಿಸಿ ಸರ್ ಅಷ್ಟೇ ಇದು 2800 ಕಿಲೋಮೀಟರ್ ಅಷ್ಟೇ ರನ್ ಓಡಿಸಿರೋದು ಸರ್ ಓಕೆ ಓಕೆ ಇದು ಏನು ಪ್ರೈಸ್ ಕೋಟ್ ಮಾಡ್ತಿದೀರಾ ಸರ್ ಇದು 790000 ಕೋಟ್ ಮಾಡ್ತಾ ಇದೀನಿ ನಿಮ್ಮ ವ್ಯೂವರ್ಸ್ ಬಂದ್ರೆ ಒಂದು 7.5 ಫೈನಲ್ ಕೊಡ್ತೀನಿ ಸರ್ 7.5 ಫೈನಲ್ ಕೊಟ್ಬಿಡ್ತೀನಿ 7.5 ಫೈನಲ್ ಮಾಡ್ ಕೊಡ್ತೀನಿ ನಿಮಗೆ ಒಂದು 690000 ರೂಪಾಯಿ ಫಂಡ್ ಮಾಡ್ಕೊಡ್ತೀನಿ हाय फ्रेंड्स नान निम्म हेमंत मातादुत्तिरोदु सो नानिवत्तु निमगे ओंदु होस वेबसाइट ना परिचय माड्सिकोळ्ळोण अंत हेळ्कोंडु ओंदु वीडियो माड्ता इदीनि सो एनु इल्ल इदु ओंदु वेबसाइट बंद्बिट्टु विन्जो अंत ओंदु सो अदरल्लि निमगे नीवु तुंबा डिफरेंट टाइप्स आफ् गेम्स एल्ल आडि तुंबा बेजार आगिर्तीरा सो ई वेबसाइट नल्लि निमगे आल्मोस्ट एल्ल ओंदु 100 प्लस डिफरेंट टाइप्स आफ् गेम्स निमगे अवेलेबल इरुत्ते इदरल्लि लूडो आगिरबहुदु शीप बैटल आगिरबहुदु इन्न ई तर इन्न एष्टोंदु गेम्गळिदे स्किल्स गे हेंग बेकंद्रे आ तर गेम्स एल्ल निमगे सिगुत्ते ई वेबसाइट नल्लि सो बरी गेम्स एल्ल आगे निम्गे रिवार्ड कूड़ा गेम्स आड़ोद्रिंद रिवार्ड कूड़ा निम्गे कोड्तारे लाइक आलमोस्ट ओंदु 1 लाख वर्गू निम्गे रिवार्ड इरुत्ते लाइक नीवु पेटीएम मुखांतरनू अदन्न विथ्ड्रा माड्बहुदु आर एल्स यूपीआई इल्ला अंद्रे डैरेक्ट बैंक टू बैंक निम्गे विथ्ड्रा माड्कोबहुदु शापिंग कूड़ा माड्बहुदु नीवु ई आपिंद अदल्दे निम्गे
ಇನ್ನು ಚೀಪರ್ ಪ್ರೈಸಲ್ಲಿ ನಿಮಗೆ ಆಸ್ಫಾಲ್ಟ್ ಆಗಿರ್ಬೋದು, ಮೈನ್ ಕ್ರಾಫ್ಟ್ ಆಗಿರ್ಬೋದು, ಮತ್ತು ಫ್ರೀ ಫೈರ್ ಆಗಿರ್ಬೋದು, ಚೀಪರ್ ಪ್ರೈಸ್ನಲ್ಲಿ ಈ ವೆಬ್ಸೈಟ್ನಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ಹಾಗೆ ನಿಮಗೆ ಇದಷ್ಟೇ ಅಲ್ಲದೆ ನಿಮಗೆ ಇನ್ನೂ ಬೇಕಂದರೆ ನಿಮಗೆ ಲೈಕ್ ಡಾಮಿನೋಸ್ ಆಗಿರ್ಬೋದು, ಮತ್ತು ಮಿಂತ್ರಾ ಆಗಿರ್ಬೋದು, ಬಿಗ್ ಬಜಾರ್ ಆಗಿರ್ಬೋದು, ಇದಕ್ಕೆಲ್ಲ ನಿಮಗೆ ಕೂಪನ್ ಕೋಡ್ಗಳು ಈ ವೆಬ್ಸೈಟಿಂದ ನಿಮಗೆ ಸಿಗುತ್ತೆ. ಲೈಕ್ ಡಾಮಿನೋಸ್ ಆಗಿರ್ಬೋದು, ಇನ್ನು ಬೇರೆ ಬೇರೆ ವೆಬ್ಸೈಟ್ಗಳಿಗೆಲ್ಲ ಕೋಡ್ಸ್ ಎಲ್ಲನೂ ಇದು ಈ ವೆಬ್ಸೈಟಿಂದ ನಿಮಗೆ ಸಿಗುತ್ತೆ. ಇನ್ನೇನು ಫ್ರೆಂಡ್ಸ್, ಸ್ಪಿನ್ ದ ವಿನ್ಸೋ ಅಂತ ನಿಮಗೆ ಪ್ರತಿ ದಿನವೂ ನಿಮಗೆ ಕಂಟೆಸ್ಟ್ ನಡೀತಾನೆ ಇರುತ್ತೆ. ಸೊ ನೀವು ಡೈಲಿ ಹೋಗಿ ಪಾರ್ಟಿಸಿಪೇಟ್ ಮಾಡಿ, ಡೈಲಿ ಸ್ಪಿನ್ ಮಾಡಿ, ನಿಮಗೂ ಒಂದು ಆಫರ್ ಹೊಡೆದ್ರೂ ಹೊಡಿಬೋದು. ಸೊ ಅದರಲ್ಲಿ ನಿಮಗೆ ಆಫರ್ಸ್ ಏನೇನಿದೆ ಅಂದರೆ ನಿಮಗೆ ಲೈಕ್ ಸ್ಮಾರ್ಟ್ಫೋನ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, 25 lakhs ಕ್ಯಾಶ್ ಪ್ರೈಸ್ ಆಗಿರ್ಬೋದು, ಇದೆಲ್ಲನೂ ಸಿಗುತ್ತೆ ನಿಮಗೆ. ಸೊ ಹೋಗಿ ತಡ ಮಾಡೋದು ಬೇಡ. ಸೊ ಫಸ್ಟ್ ಹೋಗಿ ಆ್ಯಪ್ನ ಇನ್ಸ್ಟಾಲ್ ಮಾಡಿ, ನಿಮಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಹೋಗಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ನೀವು ಆಡಿ, ನೀವು ಗೆಲ್ಬೋದು. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಹೋಂಡಾ ಸಿಟಿ ಇದೆ ಜಾಸ್ ಮಾಡಲು. ಇದು 2012 ಮಾಡಲ್ ಸರ್, ಇದು VMT, ಇದು ಹೋಂಡಾ ಸಿಟಿ. ಟೆಸ್ಟ್ ಸ್ಕ್ರೀನ್, ಆಂಪು ಫರ್ ಕ್ರೂಸ್ ಎಲ್ಲ ಬರುತ್ತೆ ಸರ್ ನಿಮಗೆ ಇದರಲ್ಲಿ. ಸೀಟ್ ಕಾಸ್ಟ್ ಕಂಡೀಷನ್ ಎಲ್ಲ ನೋಡ್ಬೋದು. ಏರ್ ಬ್ಯಾಗ್ ಎಲ್ಲ ಸರ್ ಬರುತ್ತೆ ಗಾಡಿ? ಎರಡು ಏರ್ ಬ್ಯಾಗ್ ಬರುತ್ತೆ, ABS ಬರುತ್ತೆ, ಪವರ್ ಮಿರರ್ ಅಡ್ಜಸ್ಟ್ಮೆಂಟಿಂಗ್ ಇರುತ್ತೆ, 4 ಪವರ್ ವಿಂಡೋ ಬರುತ್ತೆ, ರಿವರ್ಸ್ ಕ್ಯಾಮರಾ ಬರುತ್ತೆ, ರಿವರ್ಸ್ ಸೆನ್ಸರ್ ಬರುತ್ತೆ ನಿಮಗೆ. ಇದನ್ನೇನು ಪ್ರೈಸ್ ಕೊಟ್ಟು ಮಾಡ್ತಿದ್ರು ಸರ್? ನಾವು ಕೊಟ್ಟು ಮಾಡಿದ್ದು 5,25,000 ಕೊಟ್ಟು ಮಾಡ್ತಾ ಇದ್ದೀವಿ. ನಿಮ್ಮ ವ್ಯೂವರ್ಸ್ ಬಂದರೆ 4,75,000 ಫೈನಲ್ ಮಾಡ್ಕೊಡ್ತೀನಿ. ಒಂದು 4,00,000 ಚಿಲ್ಲರ ಲೋನ್ ಮಾಡ್ಕೊಡ್ತೀನಿ ಸರ್. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಮಹೀಂದ್ರಾ ವೆರಿಟೋ ಇದೆ, ಎಲೆಕ್ಟ್ರಿಕ್ ವೆಹಿಕಲ್ ಇದೆಯಾ ಸರ್ ಮಾಡಲು? ಸರ್ ಇದು ಮಹೀಂದ್ರಾ ವೆರಿಟೋ 2 electric ವೆಹಿಕಲ್ ಇದು. 2018 ಮಾಡಲು ಸರ್? ಇದು 2018 ಮಾಡಲ್ ವೆಹಿಕಲ್. 18 ಮಾಡಲು ನಿಮಗೆ. ಇದರಲ್ಲಿ ಏನೇನು ಬರುತ್ತೆ ಸರ್? 4 ಪವರ್ ವಿಂಡೋ ಬರುತ್ತೆ ಇದರಲ್ಲಿ. ಇದೆಲ್ಲ ಸಿಟಿಗೆ ಎಲ್ಲ ಯೂಸ್ ಆಗುತ್ತೆ ಸರ್. ಒಳ್ಳೆ ಇದು, ನೀವೊಂದು 3 hours ಚಾರ್ಜ್ ಮಾಡಿದ್ರೆ ಒಂದು 20-30 ಮೈಲೇಜ್ ಕೊಡುತ್ತೆ ಸರ್ ಇದು. ಓಕೆ ಓಕೆ, 3 hours ಚಾರ್ಜ್ ಮಾಡಿದ್ರೆ 120-130 ಕಿಲೋಮೀಟರ್ ವರೆಗೂ ಮೈಲೇಜ್ ಕೊಡುತ್ತೆ ಸರ್. ಇದನ್ನೇನು ಪ್ರೈಸ್ ಹೇಳ್ತೀರಾ ಸರ್? ಸರ್ ಇದು 4,75,000 ಕೋಟ್ ಮಾಡಿದ್ದೀವಿ, ಒಂದು 4.5 ಫೈನಲ್ ಕೊಡ್ತೀವಿ ಸರ್ ಇದು. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಹ್ಯುಂಡೈ ಸ್ಯಾಂಟ್ರೋ ಇದೆ, ತುಂಬ ಜನ ಕೇಳ್ತಾ ಇದ್ರೆ ಇದೆಯಾ ಸರ್ ಮಾಡಲು? ಸರ್ 2010 ಮಾಡಲ್ ಇದು ಹ್ಯುಂಡೈ ಸ್ಯಾಂಟ್ರೋ. 2010 ಮಾಡಲ್ ವೆಹಿಕಲ್ಲು, ಕಿಲೋಮೀಟರ್ ಎಲ್ಲ ಸರ್ ಏನಾಗಿದೆ ಸರ್? ಇದು 52,000 ಓಡಿದೆ ಸರ್ ಇದು. ನೋಡ್ಬೋದು 2 ಪವರ್ ವಿಂಡೋ ಬರುತ್ತೆ ಇದರಲ್ಲಿ, AC ಪವರ್ ಸ್ಟೇರಿಂಗ್ ಪವರ್ ವಿಂಡೋ. ಇದು LPG ಪ್ಲಸ್ ಪೆಟ್ರೋಲ್ ಸರ್ ಇದು. ಓಕೆ ಓಕೆ, LPG ಮತ್ತೆ ಪೆಟ್ರೋಲ್ ಎರಡು ಆಪ್ಷನ್ ಬರುತ್ತೆ. ಪೆಟ್ರೋಲ್ ಪೆಟ್ರೋಲ್ ಬರುತ್ತೆ ಸರ್. ನೀವು ನೋಡ್ಬೋದು GLS ಸರ್ ಇದು. ಇದನ್ನೇನು ಪ್ರೈಸ್ ಹೇಳ್ತಿದ್ದೀರಾ ಸರ್? ಇದು 2,85,000 ಕೊಟ್ಟು ಮಾಡಿದ್ದೀನಿ. ನಿಮ್ಮ ವರ್ಸ್ ಬಂದರೆ 1,40,000 ಫೈನಲ್ ಕೊಡ್ತೀನಿ ಸರ್. ಒಂದು 170-170 ಫರ್ ಲೋನ್ ಮಾಡಿಸ್ಕೊಡ್ತೀನಿ. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಫೋರ್ಡ್ ಫಿಯೆಸ್ಟಾ ಇದೆ, ಇದೆಯಾ ಸರ್ ಮಾಡಲು? ಫೋರ್ಡ್ ಫಿಯೆಸ್ಟಾ ಸರ್ ಇದು. ಇದು ಡೀಸೆಲ್ ವೇರಿಯಂಟ್ ಸರ್ ಇದು. ಇದು ಲಿಮಿಟೆಡ್ ಎಡಿಷನ್. ಓಕೆ ಓಕೆ, ಲಿಮಿಟೆಡ್ ಎಡಿಷನ್ ವೆಹಿಕಲ್ಲು. ನೀವು ನೋಡ್ಬೋದು ಇಂಟೀರಿಯರ್ಸು. ಏನೇನು ಬರುತ್ತೆ ಫೀಚರ್ಸ್ ಇದರಲ್ಲಿ ಸರ್? ಇದರಲ್ಲಿ ABS, ನಿಮಗೆ ನಾರ್ಮಲ್ ಪವರ್ ಸ್ಟೇರಿಂಗ್ ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಎಲ್ಲನೂ ಕಂಪ್ನಿ ಸಿಸ್ಟಮ್ ಬರುತ್ತೆ ಇನ್ಬಿಲ್ಟು. ಸೊ ನೀವು ನೋಡ್ಬೋದು ಫ್ರಂಟೂ. ಸೊ ಇದನ್ನೇನು ಪ್ರೈಸ್ ಹೇಳ್ತಿದ್ದೀರಾ ಸರ್? ಸರ್ ಇದು 2,90,000 ಕೋಟ್ ಮಾಡಿದ್ದೀವಿ. ನಿಮ್ಮ ವ್ಯೂವರ್ಸ್ ಬಂದರೆ 2,50,000 ಫೈನಲ್ ಮಾಡ್ಕೊಡ್ತೀನಿ. 2,50,000 ಕೊಟ್ಬಿಡ್ತೀವಿ ಸರ್. 2.5 ಫೈನಲ್ ಮಾಡ್ಕೊಡ್ತೀನಿ. ನೀವು ಲೋನು ಆಗ ಲೋನು 85% ಲೋನ್ ಮಾಡಿಸ್ಕೊಡ್ತೀನಿ ಸರ್. ಓಕೆ ಓಕೆ. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಮಾರುತಿ ಆಲ್ಟೋ ಇದೆ, ಇದೆಯಾ ಸರ್ ಮಾಡಲು? ಸರ್ ಮಾರುತಿ ಆಲ್ಟೋ LXi ಇದು. 2010 ಮಾಡಲ್ ಸರ್ ಇದು. ಓಕೆ ಓಕೆ, 2010 ಮಾಡಲ್ ವೆಹಿಕಲ್ಲು. ನೀವು ಬ್ಯಾಕ್ ಪ್ರೊಫೈಲ್ ಎಲ್ಲನೂ ಚೆಕ್ ಮಾಡ್ಬೋದು ಗಾಡಿ ಇದು. ನಿಮಗೆ ಆಫ್ಟರ್ ಮಾರ್ಕೆಟ್ ಅಲೋವಿಲ್ಸ್ ಎಲ್ಲ ಇದೆ ನೋಡಿ ಸರ್. ಅಲೋವಿಲ್ಸ್ ಎಲ್ಲ ಹಾಕ್ಸಿದ್ದಾರೆ ಆಫ್ಟರ್ ಮಾರ್ಕೆಟ್ ಅವರು. ಸೊ ಇದರಲ್ಲಿ ಏನೇನು ಬಸ್ ಫೀಚರ್ಸ್ ಎಲ್ಲ? ಸರ್ ಇದ್ರು ಪವರ್ ಸ್ಟೇರಿಂಗ್, AC, ಆಫ್ಟರ್ ಮಾರ್ಕೆಟ್ ಒಂದು ಇನ್ಬಿಲ್ಟ್ ಸಿಸ್ಟಮ್ ಹಾಕ್ಸಿದ್ದಾರೆ, 4 ಪವರ್ ವಿಂಡೋ ಇದೆ. ಓಕೆ ಓಕೆ, LXi ಪವರ್ ವಿಂಡೋ ಬರಲ್ಲ, 4 ಪವರ್ ವಿಂಡೋ ಹಾಕ್ಸಿದ್ದಾರೆ ಅವರು. ಓಕೆ ಓಕೆ, ಆಫ್ಟರ್ ಮಾರ್ಕೆಟ್ ಅವರು ಆಲ್ಟರ್ ಎಲ್ಲ ಮಾಡಿದ್ದಾರೆ. ಅಲೋವಿಲ್ಸ್ ಇದೆ ನೋಡ್ಬೋದು ನೀವು. ಓಕೆ ಓಕೆ, ಅದೇ ತೋರಿಸ್ತು. ಹೌದು ಸರ್. ಸೊ ನೀವು ಟೈರ್ಸ್ ಕಂಡೀಷನ್ ನೋಡ್ಬೋದು. ಹಾಗೆ ಇದನ್ನೇನು ಪ್ರೈಸ್ ಹೇಳ್ತಿದ್ದೀರಾ ಸರ್? ಇದು 2,50,000 ಕೊಟ್ಟು ಮಾಡಿದ್ದೀವಿ. ನಿಮ್ಮ ವ್ಯೂವರ್ಸ್ ಬಂದರೆ 1,20,000 ಫೈನಲ್ ಮಾಡ್ಕೊಡ್ತೀನಿ. 1,70,000 ಲೋನ್ ಮಾಡಿಸ್ಕೊಡ್ತೀನಿ ಸರ್ ಇದಕ್ಕೆ. ಓಕೆ ಓಕೆ, 1,70,000 ಲೋನ್ ಮಾಡಿಸ್ಕೊಡ್ತೀನಿ. ಓಕೆ ಓಕೆ. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಸ್ಕೋಡಾ ಫ್ಯಾಬಿಯಾ ಇದೆ, ಇದೆಯಾ ಸರ್ ಮಾಡಲು? ಸರ್ ಸ್ಕೋಡಾ ಫ್ಯಾಬಿಯಾ ಇದು 2010 ಮಾಡಲ್ ಪೆಟ್ರೋಲ್ ವೇರಿಯಂಟ್ ಇದು, MPI ಎಲಿಗೆನ್ಸ್ ಇದು. ಓಕೆ ಓಕೆ, ನೀವು ಟೈರ್ಸ್ ಕಂಡೀಷನ್ ಎಲ್ಲ ನಾನು ಚೆಕ್ ಮಾಡ್ಬೋದು ನೀವು. ಸೊ ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು ಈ ಗಾಡಿ ಎಲ್ಲ? ಸರ್ ಇದು ಮೈಲೇಜ್ ಎಲ್ಲ ನಿಮಗೆ ಸಿಟಿಯಲ್ಲಿ ಒಂದು 12-13 ಬರುತ್ತೆ ಸರ್. ಲಾಂಗ್ ನಿಮಗೆ ಒಂದು 15 ಬರ್ಬೋದು ಸರ್ ನಿಮಗೆ. ಓಕೆ ಓಕೆ, ಸೊ ನೀವು ಬ್ಯಾಕ್ ಪ್ರೊಫೈಲ್ ಎಲ್ಲ ನೋಡ್ಬೋದು. ಸೊ ಇದರಲ್ಲಿ ಏನೇನು ಬಸ್ ಫೀಚರ್ಸ್ ಎಲ್ಲ? ಇಂಟೀರಿಯರ್ಸ್ ಎಲ್ಲ ರಿವರ್ಸ್ ಕ್ಯಾಮ್ರಾ ಎಲ್ಲ ಬರುತ್ತೆ ನಿಮಗೆ, ರಿವರ್ಸ್ ಸೆನ್ಸರ್ ಬರುತ್ತೆ, ಕ್ಯಾಮ್ರಾ ಬರಲ್ಲ ಇದಕ್ಕೆ. ಓಕೆ ಓಕೆ, ಏರ್ ಬ್ಯಾಗ್, ABS, AC, ನಿಮಗೆ ಇನ್ಬಿಲ್ಟ್ ಸಿಸ್ಟಮ್, 4 ಪವರ್ ವಿಂಡೋ, ಪವರ್ ಮಿರರ್ ಅಡ್ಜಸ್ಟ್ಮೆಂಟು, ಅಲೋವಿಲ್ಸ್, ಏರ್ ಬ್ಯಾಗು ಎಲ್ಲ ಬರುತ್ತೆ. ಎಲ್ಲ ಬರುತ್ತೆ ಸರ್ ಇದು. ಸೊ ಇದನ್ನೇನು ಪ್ರೈಸ್ ಕೊಟ್ಟು ಮಾಡ್ತಿದ್ದೀರಾ ಸರ್? ಸರ್ ಇದು 375 ಕೊಟ್ಟು ಮಾಡ್ತಾ ಇದ್ದೀನಿ. ನಿಮ್ಮ ವ್ಯೂವರ್ಸ್ ಬಂದರೆ 1,340 ಫೈನಲ್ ಕೊಡ್ತೀನಿ ಸರ್.
340 ಹಂಗ್ ಫೈನಲ್ ಕೊಡ್ತೀನಿ ಹೌದು ಸರ್ 340 ಫೈನಲ್ ಕೊಡ್ತೀನಿ ನೆಕ್ಸ್ಟ್ ನೀವು ನೋಡಬಹುದು ಅದರ ಪಕ್ಕ ಒಂದು ಹ್ಯುಂಡೈ ವರ್ನ ಇದೆ ಇದೆ ಸರ್ ಮಾಡೆಲ್ ಸರ್ ಇದು 2009 ಮಾಡೆಲ್ ಸರ್ ವರ್ನ ಲೋ ಬಜೆಟ್ ಅಲ್ಲಿ ದೊಡ್ಡ ಗಾಡಿ ಬೇಕು ಅಂತಾರೆ ಹೌದು ಹೌದು ಸೋ ನೀವು ಟೈರ್ಸ್ ಕಂಡೀಷನ್ ಎಲ್ಲ ನಾವು ಚೆಕ್ ಮಾಡಬಹುದು ಮಿಚಲ್ ಏನು ಬರುತ್ತೆ 4 ಅನ್ನು ನಿಮಗೆ ಸೋ ಇದರಲ್ಲಿ ಏನೇನು ಬರುತ್ತೆ ಫೀಚರ್ಸ್ ಎಲ್ಲ ಇಂಟೀರಿಯರ್ಸ್ ಅಲ್ಲಿ ಸರ್ ನಾರ್ಮಲ್ ಆಗಿ ನಿಮಗೆ ಇದರಲ್ಲಿ ಆಫ್ಟರ್ ಮಾರ್ಕೆಟ್ ಒಂದು ಟಚ್ ಸ್ಕ್ರೀನ್ ಇದ್ದ ಹಾಕ್ಸಿದ್ದಾರೆ ಅವರು ರಿವರ್ಸ್ ಕ್ಯಾಮರಾ ಹಾಕ್ಸಿದ್ದಾರೆ ರಿವರ್ಸ್ ಸೆನ್ಸರ್ ಎಸಿ ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಎಲ್ಲ ಬರುತ್ತೆ ಆಫ್ಟರ್ ಮಾರ್ಕೆಟ್ ಅಲವಿಲ್ಸ್ ಹಾಕ್ಸಿದ್ದಾರೆ ಅವರು ಓಕೆ ಓಕೆ ಸೋ ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು ಈ ಗಾಡಿ 2022 ಬರ್ಬೋದು ಸರ್ ಇದಕ್ಕೆ 2022 ವರೆಗೂ ಬರುತ್ತೆ ಸರ್ ಏನು ಪ್ರೈಸ್ ಕೊಟ್ಟು ಮಾಡ್ತಿದ್ದೀರಾ ಸರ್ ಈ ಗಾಡಿ ಸರ್ ಇದು 290 ಕೊಟ್ಟು ಮಾಡ್ತಾ ಇದ್ದೀನಿ ನಿಮ್ಮ ವಿವರ್ದು ಬಂದರೆ ಒಂದು 2.5 ಫೈನಲ್ ಮಾಡ್ಸ್ಕೊಡ್ತೀನಿ ಸರ್ 2.5 ಹಂಗೆ ಫೈನಲ್ ಕೊಟ್ಬಿಡ್ತೀವಿ ಹೌದು ಸರ್ ಓಕೆ ಓಕೆ ಇದಕ್ಕೂ ಲೋನ್ ಆಗುತ್ತೆ ಸರ್ ಲೋನ್ ಎಲ್ಲ ಎಷ್ಟಾಗ್ಬೋದು ಸರ್ ಸರ್ ಇದಕ್ಕೂ ಒಂದು 170 150 ವರೆಗೆ ಲೋನ್ ಆಗುತ್ತೆ ಸರ್ ಓಕೆ ಓಕೆ ನೆಕ್ಸ್ಟ್ ನಾ ಮುಂದೆ ಒಂದು ರೆನಾಲ್ಡ್ ಕ್ವಿಡ್ ಇದೆ ಇದೆಯಾ ಸರ್ ಮಾಡಲು ಸರ್ ರೆನಾಲ್ಡ್ ಕ್ವಿಡ್ RXT ಅಂತ ಇದು ವೇರಿಯಂಟ್ ಇದು ಆಟೋಮ್ಯಾಟಿಕ್ ವೇರಿಯಂಟ್ ಸರ್ ಇದು ಏರ್ ಬ್ಯಾಗ್ ಗೇರ್ ಬಾಕ್ಸ್ ಹೌದು ಹೌದು ಆಟೋಮ್ಯಾಟಿಕ್ ಇದು ನಿಮಗೆ ಏರ್ ಬ್ಯಾಗ್ 2 ABS ನಿಮಗೆ 4 ಪವರ್ ವಿಂಡೋ ಬರುತ್ತೆ ಓಕೆ ಓಕೆ ಇದು ಆಟೋಮ್ಯಾಟಿಕ್ ಗೇರ್ ಇದು 20,000 ಓಡಿದೆ ಸರ್ ಇದು ಓಕೆ ಓಕೆ 16 ಮಾಡೆಲ್ ಇದು 20,000 ಓಡಿದೆ ಪೆಟ್ರೋಲ್ ವೇರಿಯಂಟ್ ಸೋ ನಿಮ್ಮ ಫ್ರಂಟ್ ಪ್ರೊಫೈಲ್ ಚೆಕ್ ಮಾಡಬಹುದು ಇದು ಮೈಲೇಜ್ ಎಲ್ಲ ಹೆಂಗ್ ಸರ್ ಕೊಡ್ಬೋದು ಈ ಗಾಡಿ ನಾರ್ಮಲ್ ನಿಮಗೆ ಇದು ಲಾಂಗ್ ಎಲ್ಲ 17 ಕೊಡುತ್ತೆ ಸರ್ ಮೈಲೇಜ್ ನಿಮಗೆ ಇದು ಸಿಟಿ ಎಲ್ಲ ಒಂದು 14 13 14 ಬರುತ್ತೆ ಸರ್ ಓಕೆ ಓಕೆ ಇದು ಏನು ಪ್ರೈಸ್ ಹೇಳ್ತಿದ್ರಾ ಸರ್ ಸರ್ ಇದು 4,25,000 ಕೊಟ್ಟು ಮಾಡಿದೀವಿ ನಿಮ್ಮ ವಿವರ್ಸ್ ಬಂದ್ರೆ 3,85,000 ಫೈನಲ್ ಕೊಡ್ತೀನಿ ಸರ್ ಓಕೆ ಓಕೆ ಲೋನ್ ಎಲ್ಲ ಎಷ್ಟು ಆಗಬಹುದು ಸರ್ ಇದ್ರಲ್ಲಿ ಸರ್ ಆರಾಮಾಗಿ ನಿಮಗೆ ಲೋನ್ ಒಂದು 3.5 ಲಕ್ಷ ಲೋನ್ ಆಗುತ್ತೆ ಸರ್ 3.5 ಲಕ್ಷ ವರೆಗೂ ಲೋನ್ ಆಗುತ್ತೆ ಓಕೆ ಓಕೆ ನೆಕ್ಸ್ಟ್ ನೀವು ನೋಡಬಹುದು ಅದರ ಪಕ್ಕ ಒಂದು ಲೋ ಬಜೆಟ್ ವೆಹಿಕಲ್ ಫೋರ್ಡ್ ಐಕಾನ್ ಇದೆ ಇದು ಯಾವ ಮಾಡೆಲ್ 2006 ಮಾಡೆಲ್ ಸರ್ ಇದು ಫೋರ್ಡ್ ಐಕಾನ್ ಇನ್ನು ನೀವು 1 ಲಕ್ಷ ಬಜೆಟ್ ಅಲ್ಲಿ ಬೇಕು ಅಂತ ಹೇಳ್ತಾರೆ ನಿಮ್ಮ ವಿವರ್ಸ್ ಹೌದು ಹೌದು ಯಾರ ಲೋ ಬಜೆಟ್ ಅಲ್ಲಿ 2 ವೀಲರ್ ಬಜೆಟ್ ಅಲ್ಲಿ ಇದ್ದಾರೆ ಅವರು ಸೋ ಇದರಲ್ಲಿ ಇಂಟೀರಿಯರ್ಸ್ ಎಲ್ಲ ಏನೇನು ಬರುತ್ತೆ 4 ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಬರುತ್ತೆ ಎಸಿ ಬರುತ್ತೆ ಆಫ್ಟರ್ ಮಾರ್ಕೆಟ್ ನಿಮಗೆ ಸಿಸ್ಟಮ್ ಹಾಕ್ಸಿದ್ರೆ ಬ್ಲೂಟೂತ್ ಕನೆಕ್ಟಿಂಗ್ ನೋಡ್ಬೋದು ಸೋ ನೀವು ಟೈರ್ಸ್ ಕಂಡೀಷನ್ ಎಲ್ಲ ಚೆಕ್ ಮಾಡ್ಬೋದು ಸೊ ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡೋದು ಐಕಾನ್ ಪ್ಲೇಯರ್ ಇದು 1.3 ಬರುತ್ತೆ ಸರ್ ಇದು ಆರಾಮಾಗಿ ನಿಮಗೆ ಮೈಲೇಜ್ ಒಂದು 17 ಬರುತ್ತೆ ಸರ್ ಲಾಂಗ್ ಒಂದು 17 ಬರುತ್ತೆ ಓಕೆ ಓಕೆ ಇದು ನಿಮಗೆ ಫೈನಲ್ ಅಂದರೆ 95,000 ಫೈನಲ್ ಮಾಡಿಸ್ಕೊಡ್ತೀನಿ ಸರ್ 95,000 ಫೈನಲ್ ಕೊಡ್ತೀನಿ ಇದು ಓಕೆ ಓಕೆ ಲೋನ್ ಎಲ್ಲ ಆಗುತ್ತಾ ಸರ್ ಇದಕ್ಕೆ ಇದಕ್ಕೆ ಲೋನ್ ಆಗಲ್ಲ 6 ಅಲ್ಲ ಲೋನ್ ಆಗಲ್ಲ ಸರ್ ನೆಕ್ಸ್ಟ್ ನಮ್ಮ ಮುಂದೆ ಇನ್ನೊಂದು ಎಲೆಕ್ಟ್ರಿಕ್ ವೆಹಿಕಲ್ ಮಹೀಂದ್ರಾ ರೇವಾ ಇದೆ ಇದೆಯಾ ಸರ್ ಮಾಡಲು ಸರ್ ಇದು 2014 ಮಾಡಲು ಮಹೀಂದ್ರಾ E2O ರೇವಾ ಇದು 30,000 ಡ್ರಿವನ್ ಆಗಿದೆ ಸರ್ ಇದು 30,000 ಕಿಲೋಮೀಟರ್ ಡ್ರಿವನ್ ಆಗಿದೆ ಇದರಲ್ಲಿ ಏನೇನು ಬರುತ್ತೆ ಸರ್ ಇಂಟೀರಿಯರ್ಸ್ ಎಲ್ಲ ಸರ್ ಇದರಲ್ಲಿ ಪವರ್ ವಿಂಡೋ ಪವರ್ ಸ್ಟೇರಿಂಗ್ ಎಸಿ ಟಚ್ ಸ್ಕ್ರೀನ್ ರಿವರ್ಸ್ ಕ್ಯಾಮ್ರಾ ನೋಡ್ಬೋದು ಸೊ ಇದು ಎಸ್ ಸೀಟರ್ ವೆಹಿಕಲ್ ಸರ್ ಈ ಗಾಡಿ ಸರ್ 4 ಸೀಟರ್ ವೆಹಿಕಲ್ ಸರ್ ಇದು ನಾರ್ಮಲ್ ಒಂದು ಚಿಲ್ಡ್ರನ್ಸಿಗೆ ಒಂದು ಸೆಂಟ್ರಲ್ಲಿ ಗ್ಯಾಪ್ ಕೊಟ್ಟಿದ್ದಾರೆ 5 ಸೀಟ್ ಕುಟ್ಕೋಬಹುದು ಓಕೆ ಓಕೆ ಇದು ಏನೇನು ಪ್ರೈಸ್ ಹೇಳ್ತೀರಾ ಸರ್ ಇದು 3,50,000 ಕೊಟ್ಟು ಮಾಡಿದ್ದೀವಿ ನಿಮ್ಮ ವಿವರ್ಸ್ ಬಂದರೆ ಒಂದು 3,15,000 ಫೈನಲ್ ಮಾಡಿಸ್ಕೊಡ್ತೀನಿ ಇದಕ್ಕೂ ಫಂಡ್ ಮಾಡಿಸ್ತೀನಿ ಇದಕ್ಕೂ ಲೋನ್ ಬೇಕಂದ್ರೆ ಮಾಡ್ಬೋದು ಇದಕ್ಕೂ ಫಂಡ್ ಮಾಡಿಸ್ಕೊಡ್ತೀನಿ 75% ವರೆಗೆ ಲೋನ್ ಫಂಡ್ ಮಾಡಿಸ್ಕೊಡ್ತೀನಿ ಓಕೆ ಓಕೆ ನೆಕ್ಸ್ಟ್ ನೀವು ನೋಡ್ಬೋದು ಅದ್ರ ಪಕ್ಕ ಇನ್ನೊಂದು ಇದೆ ಯೆಲ್ಲೋ ಕಲರ್ ಅಲ್ಲಿ ಇದೆ ಯಾವ ಸಹ ಮಾಡೋದು ಇದು E2O ರೇವಾನೇ 2014 ಮಾಡ್ಲಿ ಕಲರ್ ಚೇಂಜ್ ಬೆಸ್ಟ್ ಓಕೆ ಓಕೆ ಇದು 30,000 ನೋಡಿದೆ ನೋಡ್ಬೋದು 30,000 ಇಷ್ಟೇ ಇದರಲ್ಲೂ ಸೇಮ್ ಫೀಚರ್ ಬರುತ್ತೆ ಎರಡರಲ್ಲೂ ಪ್ರೊಜೆಕ್ಟ್ ಲೈಟೇ ಬರುತ್ತೆ ನಿಮಗೆ ಓಕೆ ಓಕೆ ಸೊ ಇದರಲ್ಲೂ ಅಷ್ಟೇನಾ ಸರ್ ಸೇಮ್ ಸೇಮ್ ಟಚ್ ಸ್ಕ್ರೀನ್ 4 ಪವರ್ ವಿಂಡೋ ಎಸಿ ಪವರ್ ಸ್ಟೇರಿಂಗ್ ಈ ಬ್ಯಾಕ್ ಪ್ರೊಫೈಲ್ ಚೆಕ್ ಮಾಡ್ಬೋದು ಗಾಡಿ ಇದು ಸೊ ಇದನ್ನ ಏನು ಪ್ರೈಸ್ ಕೊಟ್ಟು ಮಾಡ್ತಿದ್ದೀರಾ ಸರ್ ಸರ್ ಇದು 3.5 ಲಕ್ಷ ಕೊಟ್ಟು ಮಾಡ್ತಾ ಇದ್ದೀನಿ ಇದು 325-320 ಬಂದರೆ ಕೊಟ್ಬಿಡ್ತೀನಿ ಸರ್ 320 ಹಂಗೆ ಬಂದರೆ ಕೊಟ್ಬಿಡ್ತೀರಾ ಫೈನಲ್ ಓಕೆ ಓಕೆ ಲೋನ್ ಎಲ್ಲ ಎಷ್ಟು ಸರ್ ಆಗ್ಬೋದು ಈ ಗಾಡಿಗೆ ಸರ್ ಇದಕ್ಕೂ 75% ಫಂಡ್ ಆಗುತ್ತೆ ಸರ್ 75% ವರೆಗೂ ಆಗುತ್ತೆ ಓಕೆ ಓಕೆ ಇಷ್ಟು ಬಿಸಿ ಸಿಡಿಯಾ ಸರ್ ಇದು ಸ್ಪೋರ್ಟ್ಸ್ ಎಡಿಷನ್ ಇದು ಓಕೆ ಓಕೆ 2011 ಮಾಡಲ್ ಸರ್ ಇದು ನೀವು ನೋಡ್ಬೋದು ಟೈರ್ಸ್ ಕಂಡೀಷನ್ ಎಲ್ಲಾನು ಸೊ ಇದರಲ್ಲಿ ಏನೇನು ಬರುತ್ತೆ ಸರ್ ಇಂಟೀರಿಯರ್ಸ್ ಎಲ್ಲ ಇದು ಏರ್ ಬ್ಯಾಗ್ ABS ಅಲವಿಲ್ಸ್ ಬರ್ತಾ ನಿಮಗೆ ಇನ್ಬಿಲ್ಟ್ ಸಿಸ್ಟಮ್ ಆಫ್ಟರ್ ಮಾರ್ಕೆಟ್ ಹಾಕ್ಸಿದ್ದಾರೆ ಇವರು ಇನ್ಬಿಲ್ಟ್ ಬರುತ್ತೆ ಬಟ್ ಇದರಲ್ಲಿ ತಗ್ಸಿ ಆಫ್ಟರ್ ಮಾರ್ಕೆಟ್ ಹಾಕ್ಸಿದ್ದಾರೆ ಇವರು ನೋಡ್ಬೋದು ಎದರ್ ಸಿಟ್ಟಿಂಗ್ ಬರುತ್ತೆ ಸೊ ನೀವು ಬ್ಯಾಕ್ ಪ್ರೊಫೈಲನ್ನು ಚೆಕ್ ಮಾಡ್ಬೋದು ಸೊ ತುಂಬ ಜನ ಹುಡುಕ್ತಾ ಇರ್ತಾರೆ ಇದು ಸ್ಪೋರ್ಟ್ಸ್ ವೆಹಿಕಲ್ ಇದು ತುಂಬ ರೇರ್ ಇದು ಸಿಗೋದು ಈ ಗಾಡಿಗಳೆಲ್ಲ
ಸೊ ಈ ಮೈಲೇಜ್ ಎಲ್ಲ ಹೆಂಗ್ ಸರ್ ಕೊಡ್ಬೋದು ಈ ಗಾಡಿ ಎಲ್ಲ ಸರ್ ಇದು ನಿಮಗೆ ಒಂದು ಸಿಟಿಯಲ್ಲಿ 13 14 ಬರುತ್ತೆ ಲಾಂಗ್ ನಿಮಗೆ ಬರುತ್ತೆ ಸರ್ ಒಂದು 16 ವರೆಗೆ ಬರುತ್ತೆ ಸರ್ ಇದು 16 ವರೆಗೂ ಬರುತ್ತೆ ಹೌದು ಸರ್ 15 16 ವರೆಗೆ ಬರುತ್ತೆ ಏನು ಪ್ರೈಸ್ ಹೇಳ್ತಿದ್ರಾ ಸರ್ ಈ ಗಾಡಿ ಸರ್ 450,000 ಕೊಟ್ಟು ಮಾಡಿದ್ದೀನಿ ನಿಮ್ಮ ವಿವಾದ ಬಂದ್ರೆ ಒಂದು 4-20 ಫೈನಲ್ ಮಾಡ್ಕೊಡ್ತೀನಿ ಸರ್ 4-20 ಅಂತ ಫೈನಲ್ ಕೊಡ್ತೀನಿ 3.5 ಲಕ್ಷ ಲೋನ್ ಮಾಡ್ಸ್ಕೊಡ್ತೀನಿ ಸರ್ ಓಕೆ ಓಕೆ ನೆಕ್ಸ್ಟ್ ನಮ್ಮ ಮುಂದೆ ಒಂದು ಟಾಟಾ ಮಾನ್ಸಾ ಇದೆ ಇದೆ ಸರ್ ಮಾಡಲು ಸರ್ ಟಾಟಾ ಮಾನ್ಸಾ ವಾಟರ್ ಜೆಟ್ ಇದು ಡೀಸೆಲ್ ವೇರಿಯಂಟ್ 2012 ಮಾಡೆಲ್ ಸರ್ ಇದು 2012 ಮಾಡಲು ನೀವು ಟೈರ್ಸ್ ಕಂಡೀಷನ್ ಎಲ್ಲ ನೋಡಬಹುದು ಇದರಲ್ಲಿ ಏನೇನು ಬರುತ್ತೆ ಫೀಚರ್ಸ್ ಎಲ್ಲ ಸರ್ ಇದರಲ್ಲಿ ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಎಸಿ ನಿಮ್ಮ ಇನ್ಬಿಲ್ಟ್ ಸಿಸ್ಟಮ್ ಬರುತ್ತೆ ಸ್ಟೀರಿಂಗ್ ಅಲ್ಲಿ ಎಲ್ಲ ಕಂಟ್ರೋಲಿಂಗ್ ವ್ಯಾಲ್ಯೂಮ್ ಎಲ್ಲ ಮೋಡ್ಸ್ ಎಲ್ಲ ಚೇಂಜ್ ಮಾಡ್ಕೋಬಹುದು ಲೆದರ್ ಸೆಟ್ಟಿಂಗ್ ಹಾಕ್ಸಿದ್ದಾರೆ ಆಫ್ಟರ್ ಮಾರ್ಕೆಟ್ ನಿಮಗೆ ಸರ್ ನೀವು ಬ್ಯಾಕ್ ಪ್ರೊಫೈಲ್ ಚೆಕ್ ಮಾಡಬಹುದು ಸೊ ನಿಮಗೆ ಬ್ಯಾಕ್ ಡಿಕ್ಕಿ ಸ್ಪೇಸ್ ಎಲ್ಲ ತುಂಬಾ ಜಾಸ್ತಿ ಬರುತ್ತೆ ಸರ್ ಇದು ಒಳ್ಳೆ ಫ್ಯಾಮಿಲಿಗೆಲ್ಲ ಒಳ್ಳೆ ಡಿಕ್ಕಿ ಸ್ಪೇಸ್ ಸಿಗುತ್ತೆ ಒಂದು 500 ಲೀಟರ್ಸ್ ಡಿಕ್ಕಿ ಸಿಗುತ್ತೆ ಇದಕ್ಕೆ ಸೊ ಇದು ಏನು ಪ್ರೈಸ್ ಹೇಳ್ತಿದ್ದೀರ ಸರ್ ಸರ್ ಇದು 3.5 ಲಕ್ಷ ಕೋಟ್ ಮಾಡಿದ್ದೀನಿ ನಿಮ್ಮ ವ್ಯೂವರ್ಸ್ ಬಂದ್ರೆ ಒಂದು 320 ಫೈನಲ್ ಮಾಡ್ಸ್ಕೊಡ್ತೀನಿ ಸರ್ 320 ಹಂಗೆ ಫೈನಲ್ ಕೊಟ್ಬಿಡ್ತೀನಿ ಇದು 3.5 ಲಕ್ಷವರೆಗೆ ಫಂಡ್ ಮಾಡ್ಸ್ಕೊಡ್ತೀನಿ ಸರ್ ನೆಕ್ಸ್ಟ್ ನಮ್ಮ ಮುಂದೆ ಒಂದು ಫಾಕ್ಸ್ ವ್ಯಾಗನ್ ವೆಂಟೋ ಇದೆ ಇದೆಯಾ ಸರ್ ಮಾಡಲು ಫಾಕ್ಸ್ ವ್ಯಾಗನ್ ವೆಂಟೋ ಇದೆ ಸರ್ 2015 ಮಾಡೆಲ್ ಆಟೋಮ್ಯಾಟಿಕ್ ಸರ್ ಇದು ಆಟೋಮ್ಯಾಟಿಕ್ ಗೇರ್ ಬಾಕ್ಸ್ ಬರುತ್ತೆ ಇದರಲ್ಲಿ ನಿಮಗೆ ಡೀಸೆಲ್ ವೇರಿಯಂಟ್ ಅಲ್ಲಿ ಆಟೋಮ್ಯಾಟಿಕ್ ಇದು ಓಕೆ ನೋಡಬಹುದು ಲೆದರ್ ಸೆಟ್ಟಿಂಗ್ ಎಲ್ಲ ಬರುತ್ತೆ ನಿಮಗೆ ಸ್ಟೀರಿಂಗ್ ಅಲ್ಲೇ ಕಂಟ್ರೋಲಿಂಗ್ ಕಾಲ್ ರಿಸೀವಿಂಗ್ ಎಸಿ ಕಂಟ್ರೋಲ್ ಎಲ್ಲ ನಿಮಗೆ ಬರುತ್ತೆ ಆಲ್ಮೋಸ್ಟ್ ಎಲ್ಲ ಆಪ್ಷನ್ ಇದೆ ನಿಮಗೆ ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಏರ್ ಬ್ಯಾಗ್ ಎಲ್ಲ ನಿಮಗೆ ಏರ್ ಬ್ಯಾಗ್ ಎಬಿಎಸ್ ಅಲಾಯ್ ವೀಲ್ಸ್ ರಿವರ್ಸ್ ಸೆನ್ಸರ್ ಸೊ ಇದರಲ್ಲಿ ಏರ್ ಬ್ಯಾಗ್ ಎಲ್ಲ ಸರ್ ಬರುತ್ತೆ ಎರಡು ಏರ್ ಬ್ಯಾಗ್ ಬರುತ್ತೆ ಸರ್ ಇದರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ ಹೌದು ಸರ್ ಓಕೆ ಓಕೆ ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು ಈ ಗಾಡಿ ನಾರ್ಮಲ್ ನಿಮಗೆ ಒಂದು ಲಾಂಗ್ ನಿಮಗೆ 20 ವರೆಗೆ ಕೊಡುತ್ತೆ ಸರ್ ಇದು ಸಿಟಿಯಲ್ಲಾದರೆ ಒಂದು 14-15 ಬರುತ್ತೆ ಸರ್ 14-15 ವರೆಗೂ ಬರುತ್ತೆ ಇದನ್ನೇನು ಪ್ರೈಸ್ ಹೇಳ್ತಿದ್ರೆ ಸರ್ ಸರ್ ಇದು 650,000 ಕೊಟ್ಟು ಮಾಡಿದ್ದೀವಿ ನಿಮ್ಮ ವ್ಯೂವರ್ಸ್ ಬಂದರೆ 5,80,000 ಫೈನಲ್ ಮಾಡಿಸ್ಕೊಡ್ತೀನಿ ಸರ್ 5,80,000 ಫೈನಲ್ ಫೈನಲ್ ಮಾಡಿಸ್ಕೊಡ್ತೀನಿ ಓಕೆ ಓಕೆ ನೆಕ್ಸ್ಟ್ ನಮ್ಮ ಮುಂದೆ ಒಂದು ಹೊಂಡಾ ಜಾಸ್ ಇದೆ ಇದೆಯಾ ಸರ್ ಮಾಡಲು ಸರ್ ಇದು ಹೊಂಡಾ ಜಾಸ್ ಇದು ಐವಿಟೆಕ್ SMT ವೇರಿಯಂಟ್ ಓಕೆ ಓಕೆ ಐವಿಟೆಕ್ SMT ವೇರಿಯಂಟ್ ಬರುತ್ತೆ ನೀವು ಬ್ಯಾಕ್ ಪ್ರೊಫೈಲ್ ಎಲ್ಲ ನೀವು ಚೆಕ್ ಮಾಡ್ಬೋದು ಹೌದು ಸರ್ ಸರ್ ಇದು ಪೆಟ್ರೋಲ್ ಡೀಸೆಲ್ ಸರ್ ಗಾಡಿ ಇದು ಪೆಟ್ರೋಲ್ ಬರುತ್ತೆ ಸರ್ ಐವಿಟೆಕ್ ಬಂದರೆ ಪೆಟ್ರೋಲ್ ಇಂಜಿನ್ ಬರುತ್ತೆ ನಿಮಗೆ ಮೈಲೇಜ್ ಎಲ್ಲ ಎಷ್ಟು ಸರ್ ಕೊಡ್ಬೋದು ಈ ಗಾಡಿಯೆಲ್ಲ ಸರ್ ಇದು ಮೈಲೇಜ್ ಬಂದೆಲ್ಲ ನಿಮಗೆ ನಾರ್ಮಲ್ ಸಿಟಿಯಲ್ಲಿ ಮ್ಯಾನ್ಯುವಲ್ ಬಂದು ಇದು ಬಂದ್ಬಿಟ್ಟು ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಬಂದ್ಬಿಟ್ಟು ನಿಮಗೆ ಸಿಟಿಯಲ್ಲಿ ಒಂದು 14 ಕೊಡುತ್ತೆ ಸರ್ ಲಾಂಗ್ ಒಂದು 19 ವರೆಗೂ ಬರುತ್ತೆ ಸರ್ ಇದು ಓಕೆ ಓಕೆ ನೋಡ್ಬೋದು ಇಂಟೀರಿಯರ್ಸ್ ಹೌದು ಸರ್ ಬ್ಲೂಟೂತ್ ಕನೆಕ್ಟಿಂಗ್ ಸಿಸ್ಟಮು ಎಸಿ ಏರ್ ಬ್ಯಾಗ್ ABS ಸ್ಟೇರಿಂಗ್ ಅಲ್ಲೇ ಕಂಟ್ರೋಲಿಂಗ್ ಬರುತ್ತೆ ವ್ಯಾಲ್ಯೂಮ್ ಎಲ್ಲ ರಿವರ್ಸ್ ಸೆನ್ಸರ್ ಇದಾವೆ ಓಕೆ ಓಕೆ ಸೊ ಇದನ್ನೇನು ಪ್ರೈಸ್ ಹೇಳ್ತಿದ್ದೀರಾ ಸರ್ ಸರ್ ಇದು 7,20,000 ಕೊಟ್ಟು ಮಾಡಿದ್ದೀವಿ ನಿಮ್ಮ ವ್ಯೂವರ್ಸ್ ಬಂದರೆ ಒಂದು 680 ಫೈನಲ್ ಮಾಡ್ಕೊಡ್ತೀನಿ ಸರ್ 680-675 ಫೈನಲ್ ಮಾಡ್ಕೊಡ್ತೀನಿ ನೆಕ್ಸ್ಟ್ ನೀವು ನೋಡ್ಬೋದು ಅದ್ರ ಪಕ್ಕ ಒಂದು ಫೋರ್ಡ್ ಫಿಗೋ ಇದೆ ಇದೆಯಾ ಸರ್ ಸರ್ ಇದು ಆಟೋಮ್ಯಾಟಿಕ್ ಫೋರ್ಡ್ ಫಿಗೋ ಟೈಟಾನಿಯಂ ಇದು ಓಕೆ ಇದು ಪೆಟ್ರೋಲ್ ವೇರಿಯಂಟ್ ನೀವು ಇಂಟೀರಿಯರ್ಸ್ ನೋಡ್ಬೋದು ಇದರಲ್ಲಿ ಏನೇನು ಬರುತ್ತೆ ಸರ್ ಇದರಲ್ಲೂ 4 ಪವರ್ ವಿಂಡೋ ABS ಏರ್ ಬ್ಯಾಗ್ ಬ್ಲೂಟೂತ್ ಕನೆಕ್ಟಿಂಗ್ ಸಿಸ್ಟಮ್ ಸ್ಟೇರಿಂಗ್ ಅಲ್ಲೇ ಎಲ್ಲ ಆಪರೇಟಿಂಗ್ ಕಾಲ್ ರಿಸೀವಿಂಗ್ ಎಲ್ಲ ಬರುತ್ತೆ ಲೆದರ್ ಸೀಟಿಂಗ್ ಹಾಕ್ಸಿದ್ದಾರೆ ಆಟೋಮ್ಯಾಟಿಕ್ ವೇರಿಯಂಟ್ ಬಂದ್ಬಿಟ್ಟಿದ್ದು ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಓಕೆ ಓಕೆ ಸೊ ನಿಮಗೆ 4 ಮಿಚೆಲಿನ್ ಟೈರ್ಸ್ ಬರುತ್ತೆ ನಿಮಗೆ ಸೊ ನೀವು ನೋಡ್ಬೋದು ಫ್ರಂಟ್ ಪ್ರೊಫೈಲ್ ಅನ್ನೋ ಗಾಡಿ ಇದು ಸೊ ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು ಈ ಗಾಡಿ ಎಲ್ಲ ಸರ್ ಇದು 13-14 ಬರುತ್ತೆ ಸರ್ ಇನ್ ಸಿಟಿ ಲಾಂಗ್ ಓವರಿಗೂ 16 ವರೆಗೆ ಬರುತ್ತೆ ಸರ್ ಇದು ಓಕೆ ಓಕೆ ಏನು ಪ್ರೈಸ್ ಹೇಳ್ತೀರಾ ಸರ್ ಈಗ ಇದು 5,40,000 ಕೋಟ್ ಮಾಡಿದ್ದೀನಿ ನಿಮ್ಮ ವ್ಯೂವರ್ಸ್ ಬಂದರೆ ಒಂದು 5,90,000 ಫೈನಲ್ 4,90,000 ಫೈನಲ್ ಕೊಡ್ತೀನಿ ಸರ್ ಒಂದು 4,50,000 ಲೋನ್ ಮಾಡಿಸ್ಕೊಡ್ತೀನಿ ಸರ್ ನೆಕ್ಸ್ಟ್ ನಮಗೆ ಒಂದು ಫೋರ್ಡ್ ಫಿಗೋ ಇದೆ ಇದೆಯಾ ಸರ್ ಮಾಡಲು ಫೋರ್ಡ್ ಫಿಗೋ 2012 ಮಾಡೆಲ್ ಸರ್ ಇದು 2012 ಮಾಡೆಲ್ ವೆಹಿಕಲ್ ಡೀಸೆಲ್ ವೇರಿಯಂಟ್ ಇದು EXI ವೇರಿಯಂಟ್ ಸರ್ ಇದು ಓಕೆ ಓಕೆ ಸೊ ನೀವು ಇಂಟೀರಿಯರ್ಸ್ ನೋಡ್ಬೋದು ಇದರಲ್ಲಿ ಏನೇನು ಬರುತ್ತೆ ಫೀಚರ್ಸ್ ಎಲ್ಲ ಸರ್ ಇದರಲ್ಲಿ 2 ಪವರ್ ವಿಂಡೋ ಬರುತ್ತೆ 2 ಮ್ಯಾನ್ಯುವಲ್ ಬರುತ್ತೆ ನಾರ್ಮಲ್ ಆಫ್ಟರ್ ಮಾರ್ಕೆಟ್ ಇದರಲ್ಲಿ ಸಿಸ್ಟಮ್ ಹಾಕ್ಸಿದ್ದಾರೆ ಎಸಿ ಸೊ ನೀವು ಬ್ಯಾಕ್ ಪ್ರೊಫೈಲ್ ಎಲ್ಲಾನು ಚೆಕ್ ಮಾಡ್ಬೋದು ನೀವು ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು 23 ಬರುತ್ತೆ ಸರ್ ನಿಮಗೆ ಲಾಂಗು 23 ವರೆಗೂ ಬರುತ್ತೆ ಸಿಟಿಯಲ್ಲಿ ಒಂದು 17 ಕೊಡುತ್ತೆ ಸರ್ ಇದು ನಿಮ್ಮ ಇವಾಗ ಇದಕ್ಕೆ ಫಂಡ್ ಮ್ಯಾಕ್ಸಿಮಮ್ ಒಂದು 2.5 ಲಕ್ಷ ವರೆಗೆ ಫಂಡ್ ಆಗುತ್ತೆ ಸರ್ ಇದಕ್ಕೆ ಇದನ್ನೇನು ಪ್ರೈಸ್ ಹೇಳ್ತೀವಿ ಸರ್ ಸರ್ 2,20,000 ಕೊಟ್ಟು ಮಾಡಿದ್ದೀನಿ ನಿಮ್ಮ ವಿವರ್ಸ್ ಬಂದರೆ ಒಂದು 2.75 ಫೈನಲ್ ಮಾಡ್ಕೊಡ್ತೀನಿ ಸರ್ 2.75 ಹಂಗೆ ಫೈನಲ್ ಕೊಟ್ಟು ಹೌದು ಸರ್ 2.75 ಫೈನಲ್ ಕೊಡ್ತೀನಿ ನೆಕ್ಸ್ಟ್ ನೀವು ನೋಡ್ಬೋದು ಅದ್ರ ಪಕ್ಕ ಇನ್ನೊಂದು ಬ್ಲ್ಯಾಕ್ ಕಲರ್ ಇದೆ ಇದೆಯಾ ಸರ್ ಮಾಡಲು ಇದು ಫೋರ್ಡ್ ಫಿಗೋ ಸರ್ ಇದು ಬ್ಲ್ಯಾಕ್ ಕಲರಲ್ಲಿ ZX ಇದು ಸರ್ ಇದು ಓಕೆ ಓಕೆ ಸರ್ ನೀವು ಟೈರ್ಸ್ ಕಂಡೀಷನ್ ಎಲ್ಲ ಚೆಕ್ ಮಾಡ್ಬೋದು ಇದರಲ್ಲಿ ಏನೇನು ಬರುತ್ತೆ ಸರ್ ಇಂಟೀರಿಯರ್ಸ್ ಎಲ್ಲ ಸರ್ ಇದರಲ್ಲಿ ಏನಂದರೆ ನಿಮಗೆ 2 ಪವರ್ ವಿಂಡೋ ಇದರಲ್ಲೂ ಬರೋದು ಇದರಲ್ಲಿ ಇನ್ಬಿಲ್ಟ್ ಸಿಸ್ಟಮ್ ಬರುತ್ತೆ ಸರ್ ಬ್ಲೂಟೂತ್ ಕನೆಕ್ಟಿಂಗ್ ಓಕೆ ಎಸಿ ಬರುತ್ತೆ ನಾರ್ಮಲ್ ಆಗಿ ನೋಡ್ಬೋದು ಸೊ ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು
ಸರ್ ಇದು ಇದು 23 ವರೆಗೆ ಬರುತ್ತೆ ಸರ್ ಆರಾಮಾಗಿ ನಿಮಗೆ ಡೀಸೆಲ್ ವೇರಿಯಂಟ್ ಇದುವಾ ಇದು 350,000 ಕೋಟ್ 30,000 ಕೋಟ್ ಮಾಡ್ತಾ ಇದೀವಿ ನಿಮಗೆ ಬಸ್ ಬಂದ್ರೆ ಒಂದು 290 ಫೈನಲ್ ಮಾಡ್ಕೊಡ್ತೀನಿ ಸರ್ 290 ಫೈನಲ್ ಮಾಡ್ಸ್ಕೊಡ್ತೀನಿ ಓಕೆ ಓಕೆ ಲೋನಲ್ಲ ಸರ್ ಆಗಬಹುದು ಇದರತೆ ಸರ್ ಇದಕ್ಕೆ 2.5 ಲಕ್ಷ ಲೋನ್ ಆಗುತ್ತೆ ಸರ್ 2.5 ಲಕ್ಷ ವರೆಗೂ ಲೋನ್ ಆಗುತ್ತೆ ಓಕೆ ಓಕೆ ನೆಕ್ಸ್ಟ್ ನೀವು ನೋಡಬಹುದು ಅದರ ಪಕ್ಕ ಒಂದು ನಿಸಾನ್ ಮೈಕ್ರಾ ಇದೆ ಇದೆ ಸಹ ಮಾಡಲು ಸರ್ ನಿಸಾನ್ ಮೈಕ್ರಾ ಇದು ಎಕ್ಸೆಲ್ ಅಂತ ಮ್ಯಾನುಯಲ್ ಟ್ರಾನ್ಸ್‌ಮಿಷನ್ ಮೈಕ್ರಾ ಆಕ್ಟಿವ್ ಅಂತೀವಿ ಇದಕ್ಕೆ ಓಕೆ ಓಕೆ ಇದರಲ್ಲಿ ಏನೇನು ಬರ್ತ ಸರ್ ಇಂಟೀರಿಯರ್ಸ್ ಎಲ್ಲ ಸರ್ ಇದರಲ್ಲೂ ನಾರ್ಮಲ್ ಆಗಿ ನಿಮಗೆ ಎರಡು ಪವರ್ ವಿಂಡೋ ಬರುತ್ತೆ ನೋಡಬಹುದು ಆಡ್ ಅನ್ಲಾಕ್ ಲಾಕ್ ಎಲ್ಲಾ ಇದರಲ್ಲೇ ಬರುತ್ತೆ ನಿಮಗೆ ಆಫ್ಟರ್ ಮಾರ್ಕೆಟ್ ಇದಾಕಿದ್ದಾರೆ ಅವರು ಸಿಸ್ಟಮ್ ಹಾಕಿದ್ದಾರೆ ಓಕೆ ಓಕೆ ಸೋ ನೀವು ಬ್ಯಾಕ್ ಪ್ರೊಫೈಲ್ ಚೆಕ್ ಮಾಡಬಹುದು ಇದು ಮೈಲೇಜ್ ಎಲ್ಲ ಹೆಂಗ್ ಸರ್ ಕೊಡಬಹುದು ಸರ್ ಇದು ಇದು ಒಳ್ಳೆ ಮೈಲೇಜ್ ಕೊಡುತ್ತೆ ಸರ್ ಒಂದು 17 ವರೆಗೆ ಕೊಡುತ್ತೆ ಸರ್ ಲಾಂಗ್ ನಿಮಗೆ ಮ್ಯಾನುಯಲ್ ಟ್ರಾನ್ಸ್‌ಮಿಷನ್ ಅಲ್ಲ ಒಂದು 17 ವರೆಗೆ ಬರುತ್ತೆ ಸಿಟಿಯಲ್ಲಿ ಒಂದು 13 14 ವರೆಗೆ ಬರುತ್ತೆ ಸರ್ ಓಕೆ ಓಕೆ ಇದನ್ನೇನು ಪ್ರೈಸ್ ಹೇಳ್ತಿದ್ರಾ ಸರ್ ಸರ್ ಇದು 4,25,000 ಕೊಟ್ ಮಾಡ್ತಾ ಇದೀವಿ ನಿಮಗೆ ಬಸ್ ಬಂದ್ರೆ ಒಂದು 385 ಕೊಟ್ ಬಿಡ್ತೀವಿ ಸರ್ 385 ಇದು 3 ಲಕ್ಷ ಫಂಡ್ ಮಾಡ್ಸ್ಕೊಳ್ತೀನಿ ಇದು 13 ಮಾಡೆಲ್ ಅಲ್ಲ ಸರ್ ಇದು ಓಕೆ ಓಕೆ ನೆಕ್ಸ್ಟ್ ನಮ್ಮ ಮುಂದೆ ಒಂದು ಜೆನ್ ಎಸ್ಟಿಲೋ ಇದೆ ಇದೆ ಸರ್ ಮಾಡಲು ಇದು ಜೆನ್ ಎಸ್ಟಿಲೋ 2011 ಮಾಡೆಲ್ VX ವೇರಿಯಂಟ್ ಸರ್ ಇದು ಓಕೆ ಓಕೆ ಸೋ ನೀವು ಇಂಟೀರಿಯರ್ಸ್ ನೋಡಬಹುದು ಇದರಲ್ಲಿ 4 ಪವರ್ ವಿಂಡೋ ಬರುತ್ತೆ ಸರ್ ಇದರಲ್ಲಿ ಎಸಿ ಪವರ್ ಸ್ಟೀರಿಂಗ್ ಆಫ್ಟರ್ ಮಾರ್ಕೆಟ್ ಇನ್ಬಿಲ್ಟ್ ಸಿಸ್ಟಮ್ ಹಾಕಿದ್ದಾರೆ ಓಕೆ ಓಕೆ ಪವರ್ ಸ್ಟೀರಿಂಗ್ ಲೆದರ್ ಸೀಟಿಂಗ್ ಹಾಕಿದ್ದಾರೆ ಆಫ್ಟರ್ ಮಾರ್ಕೆಟ್ ಇದರಲ್ಲಿ ನೋಡಬಹುದು ಸೋ ಇದು ಮೈಲೇಜ್ ಎಲ್ಲ ಹೆಂಗ್ ಸರ್ ಕೊಡಬಹುದು ಈ ಗಾಡಿ ಇದು ನಿಮಗೆ ಆರಾಮಾಗಿ 20 ವರೆಗೆ ಮೈಲೇಜ್ ಕೊಡುತ್ತೆ ಸರ್ ಲಾಂಗ್ ನಿಮಗೆ ಒಂದು ಸಿಟಿಯಲ್ಲಿ ಒಂದು 16 ವರೆಗೆ ಮೈಲೇಜ್ ಬರುತ್ತೆ ಓಕೆ ಓಕೆ ಇದು ನಾವು ಕೋಟ್ ಮಾಡ್ತಾ ಇರೋದು 2,90,000 ಸರ್ ನಿಮ್ ವಿವರ್ಸ್ ಬಂದ್ರೆ ಒಂದು 260 ಕೊಡ್ತೀವಿ ಸರ್ ಒಂದು 2 ಲಕ್ಷ ವರೆಗೆ ಫಂಡ್ ಮಾಡ್ಸ್ಕೊಡ್ತೀನಿ ಸರ್ ಓಕೆ ಓಕೆ 2 ಲಕ್ಷ ವರೆಗೂ ಫಂಡ್ ಎರಡು ಚಿಲ್ಡ್ರನ್ ಫಂಡ್ ಮಾಡ್ಸ್ಕೊಡ್ತೀನಿ ಓಕೆ ಓಕೆ ಸೋ ನೀವು ಫ್ರಂಟ್ ಪ್ರೊಫೈಲ್ ಚೆಕ್ ಮಾಡಬಹುದು ನೆಕ್ಸ್ಟ್ ನೀವು ನೋಡಬಹುದು ಅದರ ಪಕ್ಕ ಒಂದು ಹ್ಯುಂಡೈ ಇಯಾನ್ ಇದೆ ಇದೆ ಸಹ ಮಾಡಲು 2012 ಮಾಡೆಲ್ ಇಯಾನ್ ಸರ್ ಇದು ಸಿಂಗಲ್ ಓನರ್ ಇದು 50,000 ಓಡಿದೆ ಇದು ಎಲ್ಪಿಜಿ ಪ್ಲಸ್ ಪೆಟ್ರೋಲ್ ಸರ್ ಇದು ಇದು ಕಂಪನಿಯಿಂದನೇ ಎಲ್ಪಿಜಿ ಹಾಕ್ಸಿರೋದು ಕಂಪನಿ ಫಿಟ್ಟೆಡ್ ಎಲ್ಪಿಜಿ ಬರುತ್ತೆ ಕಂಪನಿ ಫಿಟ್ಟೆಡ್ ಎಲ್ಪಿಜಿ ಇದು ಇದರಲ್ಲಿ ಏನೇನು ಬರುತ್ತೆ ಸರ್ ಇಂಟೀರಿಯರ್ಸ್ ಎಲ್ಲ ಸರ್ ಇದರಲ್ಲಿ ನಿಮಗೆ ಪವರ್ ಸ್ಟೀರಿಂಗ್ ಪವರ್ ವಿಂಡೋ ಎಸಿ ಆಫ್ಟರ್ ಮಾರ್ಕೆಟ್ ನಿಮಗೆ ಸಿಸ್ಟಮ್ ಹಾಕ್ಸಿದ್ದಾರೆ ಓಕೆ ಓಕೆ ಸೋ ನೀವು ಬ್ಯಾಕ್ ಪ್ರೊಫೈಲ್ ನೋಡಬಹುದು ಸೋ ಇದೆಲ್ಲ ಮೈಲೇಜ್ ಎಲ್ಲ ಹೆಂಗ್ ಸರ್ ಕೊಡಬಹುದು ಸರ್ ಇದು ನಿಮಗೆ ಎಲ್ಪಿಜಿ ಅಲ್ಲಿ ಹೋದ್ರೆ 25 ಕ್ಕೆ ಕೊಡುತ್ತೆ ಸರ್ ಇದು ಮೈಲೇಜ್ 25 ಮೈಲೇಜ್ ಕೊಡುತ್ತೆ ನಿಮಗೆ ಪೆಟ್ರೋಲ್ ಬರುತ್ತೆ 25 ವರೆಗೆ ಬರುತ್ತೆ ನಿಮಗೆ ನಿಮಗೆ ಪೆಟ್ರೋಲ್ ಅಲ್ಲಿ ಹೋದ್ರೆ ಇದು ಆರಾಮಾಗಿ 18-17 ಬರುತ್ತೆ ಸರ್ ಇದು 17-18 ಬರುತ್ತೆ ಓಕೆ ಓಕೆ ಇದು ಪ್ರೈಸ್ ಬಂದ್ಬಿಟ್ಟು 290 ಕೋಟ್ ಮಾಡಿದೀವಿ ಸರ್ ನಿಮ್ ವಿವರ್ಸ್ ಬಂದ್ರೆ ಒಂದು 2.5 ಲಕ್ಷ ಫೈನಲ್ ಮಾಡ್ಸ್ಕೊಡ್ತೀನಿ ಓಕೆ ಓಕೆ ಇದಕ್ಕೂ 2 ಲಕ್ಷ ಲೋನ್ ಮಾಡ್ಸ್ಕೊಡ್ತೀನಿ ಸರ್ ಓಕೆ ಓಕೆ 2 ಲಕ್ಷ ಲೋನ್ ಬೇಕಾದ್ರೆ ಇದಕ್ಕೂ 2 ಲಕ್ಷ ಫಂಡ್ ಮಾಡ್ಸ್ಕೊಡ್ತೀನಿ ಓಕೆ ನೆಕ್ಸ್ಟ್ ನಮ್ಮ ಮುಂದೆ ಒಂದು ಹೋಂಡಾ ಜಾಜ್ ಇದೆ ಇದೆಯಾ ಸರ್ ಮಾಡಲು ಇದು ಹೋಂಡಾ ಜಾಜ್ 2012 ಮಾಡೆಲ್ ಸರ್ ಇದು ಇದು XMT ಅಂತ ಓಕೆ ಓಕೆ ಲಿಮಿಟೆಡ್ ಎಡಿಷನ್ ಬರುತ್ತೆ ಇದು XMT ಅಂತ ಸೋ ನೀವು ನೋಡಬಹುದು ಫ್ರಂಟ್ ಪ್ರೊಫೈಲ್ ಅನ್ನು ಐವಿ ಟೆಕ್ ಇದು ಪೆಟ್ರೋಲ್ ಇಂಜಿನ್ ಇದು ಸಿಂಗಲ್ ಓನರ್ 50,000 ನೋಡಿದೆ ಸರ್ ಇದು 50,000 ಕಿಲೋಮೀಟರ್ ಡ್ರೈವ್ ಆಗಿದೆ ನೀವು ಟೈರ್ಸ್ ಕಂಡೀಷನ್ ಎಲ್ಲ ನೋಡಬಹುದು ಸೋ ಇದರಲ್ಲಿ ಇಂಟೀರಿಯರ್ಸ್ ಎಲ್ಲ ಏನೇನು ಬರ್ತಾ ಇದೆ ಏರ್ ಬ್ಯಾಗ್ ABS ಬರುತ್ತೆ ಸರ್ 4 ಪವರ್ ವಿಂಡೋ ಆಟೋ ಮಿರರ್ ಓಪನಿಂಗ್ ಕ್ಲೋಸಿಂಗ್ ABS AIC ಎಲ್ಲ ಬರುತ್ತೆ ನಿಮಗೆ ಇನ್ಬಿಲ್ಟ್ ಸಿಸ್ಟಮ್ ಬರುತ್ತೆ ನಾರ್ಮಲ್ ಸ್ಟೀರಿಂಗ್ ಅಲ್ಲೇ ಕಂಟ್ರೋಲ್ ಎಲ್ಲ ಬರುತ್ತೆ ಸೋ ನೀವು ಬ್ಯಾಕ್ ಪ್ರೊಫೈಲ್ ಅನ್ನು ಚೆಕ್ ಮಾಡಬಹುದು ಗಾಡಿದು ಸೋ ಇದು ಮೈಲೇಜ್ ಎಲ್ಲ ಹೆಂಗ್ ಸರ್ ಕೊಡಬಹುದು ಈ ಗಾಡಿ ಎಲ್ಲ ಸರ್ ನಿಮಗೆ ನಾರ್ಮಲ್ ಇದು 14 ಕೊಡುತ್ತೆ ಸರ್ ಇದು ಸಿಟಿಯಲ್ಲಿ ಲಾಂಗ್ ಒಂದು 19 ಬರುತ್ತೆ ಇದು ಓಕೆ ಓಕೆ ಇದು ವರ್ಲ್ಡ್ ಶೇಪ್ ಅಲ್ಲಿ ಬರುತ್ತೆ ಜಾಜ್ ಇದು ನಿಮಗೆ ಬಟ್ ನಿಮಗೆ ನಿಮ್ ವಿವರ್ಸ್ ಏನಾದ್ರು ಬಂದ್ರೆ ನಾವು ಕೋಟ್ ಮಾಡ್ತಿರೋದು 385,000 ನಿಮ್ ವಿವರ್ಸ್ ಬಂದ್ರೆ 3.5 ಲಕ್ಷ ಫೈನಲ್ ಮಾಡ್ಸ್ಕೊಡ್ತೀನಿ ಸರ್ ಇದು 3.5 ಲಕ್ಸ್ ಫೈನಲ್ ಕೊಡ್ತೀನಿ 3.5 ಲಕ್ಷ ಫೈನಲ್ ಮಾಡ್ಸ್ಕೊಡ್ತೀನಿ ಲೋನ್ ಎಲ್ಲ ಎಷ್ಟು ಸರ್ ಆಗ್ಬೋದು ಅದ್ರ ಮೇಲೆ ಸರ್ ಇದು ಲೋನ್ ನಿಮಗೆ ಒಂದು 3 ಲ್ಯಾಕ್ಸ್ ಅಬೋವ್ ಆಗುತ್ತೆ ಸರ್ ಇದು ನೆಕ್ಸ್ಟ್ ನಮ್ಮ ಮುಂದೆ ಇನ್ನೊಂದು ಹ್ಯುಂಡೈ ಸ್ಯಾಂಟ್ರೋ ಇದೆ ಇದೆಯಾ ಸರ್ ಮಾಡಲು 2006 ಮಾಡಲು ಸರ್ ಇದು ಸ್ಯಾಂಟ್ರೋ ಸ್ಯಾಂಟ್ರೋ ಜಿಂಗ್ ಎಕ್ಸೆಲ್ ಅಂತ ಇದು ಓಕೆ ಓಕೆ ಸೋ ಇದು ಪೆಟ್ರೋಲ್ ಡೀಸೆಲ್ ಸರ್ ಗಾಡಿ ಪೆಟ್ರೋಲ್ ಬರುತ್ತೆ ಸರ್ ಪೆಟ್ರೋಲ್ ಗಾಡಿ ಇಲ್ಲಿ ಪೆಟ್ರೋಲ್ ಇದು ಸೋ ನೀವು ನೋಡಬಹುದು ಬ್ಯಾಕ್ ಪ್ರೊಫೈಲ್ ಅನ್ನು ಸೋ ಇದು ಮೈಲೇಜ್ ಎಲ್ಲ ಹೆಂಗ್ ಸರ್ ಕೊಡಬಹುದು ಈ ಗಾಡಿ ಎಲ್ಲ ಸರ್ ಇದು ನಾರ್ಮಲ್ ಸಿಟಿಯಲ್ಲಿ ಒಂದು 13-14 ಬರುತ್ತೆ ಲಾಂಗ್ ಒಂದು 17 ವರೆಗೆ ಬರುತ್ತೆ ಸರ್ ಇದು 17 ವರೆಗೂ ಬರುತ್ತೆ ಹೌದು ಸರ್ ಎರಡು ಪವರ್ ವಿಂಡೋ ಬರುತ್ತೆ ಇದರಲ್ಲಿ ಎಸಿ ಪವರ್ ಸ್ಟೀರಿಂಗ್ ಆಫ್ಟರ್ ಮಾರ್ಕೆಟ್ ಸಿಸ್ಟಮ್ ಹಾಕ್ಸಿದ್ದಾರೆ ನೀವು ಸೀಟ್ ಕಾರ್ಸ್ ಕಂಡೀಷನ್ ಅನ್ನು ನೋಡಬಹುದು ಬೇಕಂದ್ರೆ ಸೊ ಇದನ್ನೇನು ಪ್ರೈಸ್ ಹೇಳ್ತಿದ್ದೀರಾ ಸರ್ ಸರ್ 1,80,000 ಕೋಟ್ ಮಾಡ್ತಾ ಇದ್ದೀವಿ ನಿಮ್ ವಿವರ್ಸ್ ಬಂದ್ರೆ 145 ಫೈನಲ್ ಕೊಟ್ಬಿಡ್ತೀನಿ ಸರ್ ಇದು 1,45,000 ಫೈನಲ್ ಕೊಡ್ತೀನಿ ಸರ್ ಅದ್ರ ಮೇಲೆ ಲೋನ್ ಎಲ್ಲ ಎಷ್ಟು ಸರ್ ಇದಕ್ಕೆ ಆಗಲ್ಲ ಸರ್ 6 ಮಾಡಲ್ಲ ಸರ್ ಲೋನ್ ಹೌದು ಹೌದು ಓಕೆ ಓಕೆ ನೆಕ್ಸ್ಟ್ ನಮ್ಮ ಮುಂದೆ ಇನ್ನೊಂದು ಹ್ಯುಂಡೈ ಇಯಾನ್ ಇದೆ ಇದೆ ಸರ್ ಮಾಡಲು ಇದು 2014 ಮಾಡೆಲ್ ಸರ್ ಇದು 2014 ಮಾಡೆಲ್ ವೆಹಿಕಲ್ ನೀವು ಬ್ಯಾಕ್ ಪ್ರೊಫೈಲ್ ಬೇಕಂದ್ರೂ ಚೆಕ್ ಮಾಡ್ಬೋದು
ಪೆಟ್ರೋಲ್ ಗಾಡಿ ಮೈಲೇಜ್ ವೇರಿಯಂಟ್ ಸರ್ ಹ್ಯುಂಡೈ ಯೋನ್ ಸ್ಪೋರ್ಟ್ಸ್ ವೇರಿಯಂಟ್ ಇದು ಓಕೆ ಏರ್ ಬ್ಯಾಗ್ ಬರುತ್ತೆ ಇದರಲ್ಲಿ ಏರ್ ಬ್ಯಾಗ್ ಎಲ್ಲಾನು ಬರುತ್ತೆ ನಿಮಗೆ ಹೌದು ಸರ್ ಓಕೆ ಸೋ ಇದರಲ್ಲಿ ಇಂಟೀರಿಯರ್ಸ್ ಎಲ್ಲಾ ಏನೇನು ಬರುತ್ತೆ ಸರ್ ಏರ್ ಬ್ಯಾಗ್ ಬರುತ್ತೆ ನಿಮಗೆ ಎರಡು ಪವರ್ ವಿಂಡೋ ಬರುತ್ತೆ ಇನ್ಬಿಲ್ಟ್ ಸಿಸ್ಟಮ್ ಬರುತ್ತೆ ಎಸಿ ಪವರ್ ಸ್ಟೀರಿಂಗ್ ಸೀಟ್ ಕವರ್ಸ್ ಎಲ್ಲಾನು ನೋಡಬಹುದು ನೀವು ಹೌದು ಸರ್ ಆಫ್ಟರ್ ಮಾರ್ಕೆಟ್ ಹಾಕಿರೋ ಸೀಟ್ ಕವರ್ ಸರ್ ಅದು ಓಕೆ ಓಕೆ ಸೋ ನೀವು ಬ್ಯಾಕ್ ಪ್ರೊಫೈಲ್ ನೋಡಬಹುದು ಇದನ್ನ ಏನು ಪ್ರೈಸ್ ಹೇಳ್ತಿದ್ದೀರಾ ಸರ್ ಇದು 375000 ಕೋಟ್ ಮಾಡಿದೀವಿ ಸರ್ ನಿಮಗೆ ಬರ್ ಬಂದ್ರೆ ಒಂದು 3.5 ಲಕ್ಷ ಫೈನಲ್ ಮಾಡಿ ಕೊಡ್ತೀನಿ ಸರ್ 3.5 ಲಕ್ಷ ಅಂತ ಫೈನಲ್ ಕೊಟ್ಬಿಡ್ತೀರಾ ಸರ್ ಓಕೆ ಓಕೆ ನೆಕ್ಸ್ಟ್ ನಾ ಮುಂದೆ ಒಂದು ಮಾರುತಿ ರಿಡ್ಜ್ ಇದೆ ಇದೆ ಅಂತ ಮಾಡಲ್ಲ ಇದು 2010 ಮಾಡೆಲ್ ಸರ್ ರಿಡ್ಜ್ 2010 ಮಾಡೆಲ್ ವೆಹಿಕಲ್ ಫೀಚರ್ಸ್ ಎಲ್ಲಾ ಏನೇನು ಬರ್ತಾರೆ ಇದರಲ್ಲಿ ಸರ್ 4 ಪವರ್ ವಿಂಡೋ ಬರುತ್ತೆ ಇದು ಆಫ್ಟರ್ ಮಾರ್ಕೆಟ್ ಅದು ಸಿಸ್ಟಮ್ ಹಾಕಿದ್ದಾರೆ ಇವರು ಎಸಿ ಬರುತ್ತೆ ಓಕೆ ಓಕೆ ಲೆದರ್ ಸೀಟ್ ಹಾಕಿದ್ದಾರೆ ಆಫ್ಟರ್ ಮಾರ್ಕೆಟ್ ಪವರ್ ಸೀಟ್ ಕಾರ್ಸ್ ಎಲ್ಲಾ ನೋಡಬಹುದು ಅದಕ್ಕಂದ್ರೆ ಸರ್ ಪೆಟ್ರೋಲ್ ಗಾಡಿ ಆಗಿರೋದ್ರಿಂದ ಮೈಲೇಜ್ ಎಲ್ಲಾ ಎಷ್ಟು ಕೊಡಬಹುದು ಸರ್ ಇದು VX ವೇರಿಯಂಟ್ ಇದೆಲ್ಲ ನಿಮಗೆ ನಾರ್ಮಲ್ ನಿಮಗೆ ಲಾಂಗ್ ಎಲ್ಲಾ ನಿಮಗೆ ಒಂದು 17 ವರೆಗೆ ಬರುತ್ತೆ ಸರ್ ಇದು 17 ವರೆಗೆ ಮೈಲೇಜ್ ಕೊಡುತ್ತೆ ನಿಮಗೆ ಸಿಟಿ ಅಲ್ಲಿ ಒಂದು 14-15 ಕೊಡುತ್ತೆ ಓಕೆ ಓಕೆ ಇದನ್ನ ಏನು ಪ್ರೈಸ್ ಹೇಳ್ತೀರಾ ಇದು ನಾವು ಕೋಟ್ ಮಾಡ್ತಿರೋದು 380000 ನಿಮ್ ವ್ಯೂವರ್ಸ್ ಬಂದ್ರೆ 350000 345000 ಗೆ ಫೈನಲ್ ಕೊಡ್ತೀನಿ ಸರ್ ಇದು 345000 ಗೆ ಫೈನಲ್ ಕೊಡ್ತೀನಿ ಹೌದು ಸರ್ ಇದು ಒಂದು 3 ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ ಸರ್ ಓಕೆ ಓಕೆ 3 ಲಕ್ಷ ವರೆಗೂ ಲೋನ್ ಮಾಡಿಸ್ಕೊಡ್ತೀರಾ ಅದರ ಮೇಲೆ ಓಕೆ ಓಕೆ ನೆಕ್ಸ್ಟ್ ನಾ ಮುಂದೆ ಒಂದು ಟೊಯೋಟಾ ಇಟಿಯೋಸ್ ಇದೆ ತುಂಬಾ ಜನ ಹುಡುಕ್ತಿರ್ತಾರೆ ಸೋ ಇದು ಯಾವ ಮಾಡೆಲ್ ಸರ್ ಇದು ಒಂದು 11 ಮಾಡೆಲ್ ಇಟಿಯೋಸ್ ಪೆಟ್ರೋಲ್ ವೇರಿಯಂಟ್ ಸರ್ ಇದು ಓಕೆ ಓಕೆ 2011 ಪೆಟ್ರೋಲ್ ಗಾಡಿ ಪೆಟ್ರೋಲ್ ವೇರಿಯಂಟ್ ಇದು ಅಡ್ವೊಕೇಟ್ ಗಾಡಿ ಇದು ಓಕೆ ಓಕೆ ಸೋ ಅಡ್ವೊಕೇಟ್ ಅವರು ಯೂಸ್ ಮಾಡ್ತಿದ್ರಂತೆ ಗಾಡಿ ಇದನ್ನ ಇದಕ್ಕೂ ಮುಂಚೆ ಸೋ ನೀವು ಬ್ಯಾಕ್ ಪ್ರೊಫೈಲ್ ಚೆಕ್ ಮಾಡಬಹುದು ಮೈಲೇಜ್ ಎಲ್ಲಾ ಎಷ್ಟು ಕೊಡಬಹುದು ಈ ಗಾಡಿ ಎಲ್ಲಾ ಸರ್ ಇದು ನಾರ್ಮಲ್ ನಿಮಗೆ ಇದು 17 ವರೆಗೆ ಬರುತ್ತೆ ಸರ್ ಇದು 16-17 ವರೆಗೆ ಲಾಂಗ್ ಬರುತ್ತೆ ಓಕೆ ಓಕೆ 15 ವರೆಗೆ ಸಿಟಿ ಅಲ್ಲಿ ಬರುತ್ತೆ 4 ಪವರ್ ವಿಂಡೋ ಬರುತ್ತೆ ನೋಡಬಹುದು ಆಫ್ಟರ್ ಮಾರ್ಕೆಟ್ ಇವರು ಸಿಸ್ಟಮ್ ಹಾಕಿದ್ದಾರೆ ಎಸಿ ಬರುತ್ತೆ ಪವರ್ ಸ್ಟೀರಿಂಗ್ ಬರುತ್ತೆ ಲೆದರ್ ಸೀಟ್ ಹಾಕಿದ್ದಾರೆ ಆಫ್ಟರ್ ಮಾರ್ಕೆಟ್ ಇವರು ಸೋ ಇದು ನೇಮ್ ಪ್ರೈಸ್ ಹೇಳ್ತಿದ್ರಾ ಸರ್ 375 ಕೋಟ್ ಮಾಡ್ತಾ ಇದೀನಿ ನಿಮ್ಮಿ ಬರ್ತ ಬಂದ್ರೆ ಒಂದು 3 ವರೆಗೆ ಫೈನಲ್ ಮಾಡ್ಸ್ಕೊಡ್ತೀನಿ ಸರ್ 3 ವರೆಗೆ ಫೈನಲ್ ಕೊಟ್ಬಿಡ್ತೀರಾ ಸರ್ 3 ವರೆಗೆ ಫೈನಲ್ ಮಾಡ್ಸ್ಕೊಡಿ ಲೋನ್ ಎಲ್ಲ ಸರ್ ಆಗಬಹುದು ಅದರ ಮೇಲೆ 3 ಲಕ್ಷ ಜನರ ಲೋನ್ ಆಗುತ್ತೆ ಸರ್ 3 ಲಕ್ಷ ಚಿಲ್ಲರೆವರೆಗೂ ಲೋನ್ ಬೇಕಾದ್ರೆ ಆಗುತ್ತೆ ಓಕೆ ಓಕೆ ಸೋ ನಿಮಗೆ ವಿಡಿಯೋನ ನೋಡಿದಂಗೆ ಎಲ್ಲ ಕಾರ್ಗಳದೆಲ್ಲ ಡೀಟೇಲ್ಸ್ ತಗೊಂಡಾಯ್ತು ಸೋ ಹಾಗೆ ನಿಮಗೆ ಪ್ರತಿಯೊಂದು ಕಾರ್ದು ಲೋನ್ ಎಲ್ಲ ಎಷ್ಟಾಗುತ್ತೆ ಅದನ್ನು ತಿಳಿಸ್ಕೊಟ್ಟಿದ್ದಾರೆ ಸೋ ನಿಮಗೂ ಒಂದು ಐಡಿಯಾ ಬಂದಿರುತ್ತೆ ಅಂತ ಅನ್ಕೊಂತೀನಿ ಸೋ ಹಾಗೆ ಇವಾಗ ಪ್ರೈಸಸ್ ಎಲ್ಲ ಹೇಳಿದ್ರೆ ಅದೆಲ್ಲ ನೆಗೋಷಿಯಬಲ್ ಆಗುತ್ತೆ ಅಲ್ವಾ ಸರ್ ಆಗುತ್ತೆ ಸರ್ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್ ಅದ್ರ ಮೇಲೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಆಗುತ್ತೆ ಓಕೆ ಓಕೆ ಸೋ ನಿಮಗೆ ಲೋನ್ ಮೇಲೆ ಅಂದರೆ ಲೋನು ಮಾಡಿಸ್ಕೊಡ್ತಾರೆ ಆಲ್ ಓವರ್ ಕರ್ನಾಟಕ ಅವೈಲೇಬಲ್ ಇದೆಯಲ್ಲ ಸರ್ ಫೆಸಿಲಿಟಿ ಎಲ್ಲ ಹೌದು ಸರ್ ಮಾಡ್ಲು ವೈಸ್ ಇರುತ್ತೆ ಸರ್ ಒಂದು 14 ಮಾಡ್ಲು ಆ ಥರ ತಗೊಂಡ್ರೆ ಕರ್ನಾಟಕ ಔಟ್ ಆಫ್ ಮಾಡ್ಕೊಡ್ತೀನಿ ಓಕೆ 10 ಮಾಡ್ಲು 7 ಮಾಡ್ಲು ಇದು 11 ಮಾಡ್ಲು 12 ಮಾಡ್ಲು ಆಗಲ್ಲ ಸರ್ ಓಕೆ ಓಕೆ ನಿಮಗೆ ಆಲ್ಮೋಸ್ಟ್ ಸರ್ ಹೇಳ್ದಂಗೆ ವಿತಿನ್ 2014 ಅಂದರೆ ಆಲ್ ಓವರ್ ಕರ್ನಾಟಕ ನಿಮಗೆ ಮಾಡಿಸ್ಕೊಡ್ತಾರೆ ಲೋನ್ ಎಲ್ಲ ಸೊ ಬನ್ನಿ ನಿಮಗೆ ಯಾವುದಾದ್ರೂ ಕಾರ್ ಇಷ್ಟ ಆಗಿದ್ರೆ ಡೈರೆಕ್ಟಾಗಿ ಶೋರೂಮ್ಗೆ ವಾಕ್ ಇನ್ ಮಾಡಿ ಟೆಸ್ಟ್ ಎಲ್ಲ ಮಾಡಿ ನೋಡಿ ಸರ್ವ್ ಇರ್ತಾರೆ ಇಲ್ಲ ಸೊ ನಿಮಗೆ ಟೆಸ್ಟ್ ಎಲ್ಲ ಕೊಡ್ತಾರೆ ಹಾಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಇನ್ನೂ ಚೆನ್ನಾಗಿ ಏನಾದರೂ ಡೀಟೇಲ್ಸ್ ಬೇಕಂದರೆ ಸೊ ಅದ್ರ ಮೇಲೆ ಹೆಚ್ಚು ಕಡಿಮೆನೂ ಮಾಡಿಸ್ಕೊಡ್ತಾರೆ ಲೋನ್ ಬೇಕಂದರೆ ಲೋನು ಮಾಡಿಸ್ಕೊಡ್ತಾರೆ ಸೊ ನಾನು ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಹಾಗೆ ನಿಮಗೆ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೊತೀನಿ ಸೊ ಹಾಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಮತ್ತು ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ ಶೇರ್ ಮಾಡಿ ನಾನು ನಿಮಗೆ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ನೀವಿನ್ನೂ ಆಟೋಮೊಬೈಲ್ಸ್ ವರ್ಲ್ಡ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ಸೊ ನಾನು ಅಪ್ಡೇಟ್ ಮಾಡುವಂಥ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ